ಅಂತಿಮ ಟೆಸ್ಟ್ ಪಂದ್ಯಕ್ಕೆ ಮಳೆಯ ಕಾಟ, ಟೀಂ ಇಂಡಿಯಾಗೆ ಆರಂಭಿಕ ಆಘಾತ, ವರುಣನ ಆಗಮನದಿಂದ ಭಾರತಕ್ಕಾಗುತ್ತಾ ವರದಾನ. ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀವಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇಂಗ್ಲೆಂಡ್ ವಿರುದ್ಧದ ಎಜ್ಬಾಸ್ಟನ್ ನಲ್ಲಿ 5ನೇ ಟೆಸ್ಟ್ ಪಂದ್ಯ ಶುರುವಾಗಿದೆ. ಟೀಂ ಇಂಡಿಯಾ ಆರಂಭಿಕ ಆಘಾತವನ್ನು ಅನುಭವಿಸಿದೆ. ಚೇತೇಶ್ವರ ಪೂಜಾರ ಹಾಗೂ ಶುಭ್ಮನ್ ಗಿಲ್ ವಿಕೆಟ್ ಕಳೆದುಕೊಂಡು 52 ರನ್ ಗಳಿಸಿದೆ. ಕ್ರೀಸ್ ನಲ್ಲಿ ವಿರಾಟ್ ಕೊಹ್ಲಿ ಹಾಗೂ ಹನುಮ ವಿಹಾರಿ ಆಡ್ತಿದ್ದಾರೆ. ಇಂಥ ವೇಳೆ ಮಳೆ ಬಂದಿದ್ದರಿಂದ ಅಂತಿಮ ಟೆಸ್ಟ್ ಪಂದ್ಯ ಸದ್ಯಕ್ಕೆ ಸ್ಥಗಿತಗೊಂಡಿದೆ. ಮಳೆಯ ಆಗಮನದಿಂದ ಬಹುತೇಕ ಟೀಂ ಇಂಡಿಯಾಗೆ ವರದಾನ ಆಗುವ ಸಾಧ್ಯತೆ ಹೆಚ್ಚಿದೆ. ಯಾಕಂದ್ರೆ ಈಗಾಗಲೇ 2-1 ಟೀಂ ಇಂಡಿಯಾ ಮುನ್ನಡೆಯನ್ನು ಸಾಧಿಸಿದೆ. ಯಾಕಂದ್ರೆ ಈ ಪಿಚ್ ನಲ್ಲಿ, ಎಜ್ಬಾಸ್ಟನ್ ಪಿಚ್ ನಲ್ಲಿ ಇಂಗ್ಲೆಂಡ್ ತಂಡ ವಿರುದ್ಧ ಆಡಿದ 10 ಪಂದ್ಯಗಳಲ್ಲಿ ಜಯವನ್ನು ಸಾಧಿಸಿದೆ. ಹೀಗಾಗಿ ಮಳೆ ಬಂದು 2 ಮತ್ತು 3ನೇ ದಿನ ಮತ್ತು ಮೊದಲನೇ ದಿನ ಒಂದು ವೇಳೆ ಏನಾದರೂ ಮಳೆ ಬಂದ್ರೆ ಬಹುತೇಕ ಪಂದ್ಯ ಡ್ರಾ ಆಗುವ ಸಾಧ್ಯತೆ ಹೆಚ್ಚಿದೆ. ಡ್ರಾ ಆದ್ರೆ ಭಾರತಕ್ಕೆ ಸರಣಿ ಕೈವಶವಾಗಲಿದೆ. 2007ರ ಬಳಿಕ ಅಂದ್ರೆ 2007ರಲ್ಲಿ ಇಂದಿನ ಟೀಂ ಇಂಡಿಯಾದ ಕೋಚ್ ಆಗಿರ್ತಕ್ಕಂಥ ರಾಹುಲ್ ದ್ರಾವಿಡ್ 2007ರಲ್ಲಿ ಕ್ಯಾಪ್ಟನ್ ಆಗಿದ್ರು. ಅವತ್ತು 1-0 ಟೆಸ್ಟ್ ಸರಣಿಯನ್ನು ಗೆದ್ದಿದ್ರು. ಇವತ್ತು ಮಳೆ ಅಡ್ಡಿ ಆಗಿದ್ರಿಂದ ಮತ್ತೆ ಇವೊಂದು ಮತ್ತೆ ನಾಳೆ ಮಳೆ ಮುಂದುವರೆದ್ರೆ ಬಹುತೇಕ ಟೀಂ ಇಂಡಿಯಾಗೆ ಗೆಲುವು ಸಾಧ್ಯತೆ ಹೆಚ್ಚಿದೆ. 2-1 ಮುನ್ನಡೆ ಕಾಯ್ದುಕೊಂಡು ಸರಣಿ ತನ್ನ ಕೈವಶ ಮಾಡಿಕೊಂಡು